ತಣ್ಣಗೇನಾದರೂ ತರಲಾ? ಕುಡಿತೀರಾ? ಬೇಡ. ಅಲ್ಲ ಮ್ಯಾಮ್, ಜ್ಯೂಸ್ ಏನಾದರೂ ತರ್ತೀನಿ, ಕುಡೀರಿ. ಆ ಬಾಡಿ ಕೂಲ್ ಆಗುತ್ತೆ. ಇಲ್ಲಾಂದರೆ ನೈಟ್ ತನಕ ನೀವು ಉರ್ಕೊಂಡು ಒಂದು ಗತಿ ಆಗ್ತೀರಾ ಅಷ್ಟೇ. ಏಯ್, ಯಾಕೆ ಹಾಗೆ ನೋಡ್ತಿದ್ದೀರಾ ಮ್ಯಾಮ್? ನಾನೇನಾದರೂ ತಪ್ಪು ಹೇಳಿದ್ನಾ? ಇಲ್ವಲ್ಲ. ಭೂಪತಿ ಸರ್ ನಿಮಗೆ ಉರಿಸ್ತಾ ಇಲ್ವಾ? ನೀವು ಒಬ್ಬರನ್ನೇ ಇಲ್ಲಿ ಬಿಟ್ಟು ಅವ್ರ ಜೊತೆ ಕುತ್ಕೊಂಡಿರೋದಕ್ಕೆ ನಿಮಗೆ ಹೊಟ್ಟೆಗೆ ಬೆಂಕಿ ಬಿದ್ದಿರೋದು ಸುಳ್ಳ? ಆ ನಕ್ಷತ್ರನ ವಿಷಯ ಬಂದ್ರೆ ಸಾಕು, ಒಳಗೆ ಇಲಿ ಹೋದ್ರು ಹುಲಿ ಹೋದಂಗೆ ಆಡ್ತಾರೆ ನಿಮ್ಮ ಹುಡುಗ. ಓವರ್ ಮ್ಯಾಮ್, ಬರೀ ಓವರ್. ಅವಳ ಮುಂದೆ ನೀವು ಯಾರು ಲೆಕ್ಕಕ್ಕೆ ಇಲ್ವಾ? ನಿಮ್ಮ ಫೀಲಿಂಗ್ಸ್ಗೆ ಏನು ಬೆಲೆನೇ ಇಲ್ವಾ? ವೆರಿ ಬ್ಯಾಡ್ ಮ್ಯಾಮ್, ವೆರಿ ಸ್ಯಾಡ್. ನಿಮಗೆ ಅಪ್ಪಸ್ಗೆ ಸಾಯಿಸ್ಬಿಡ್ತೀನಿ. ಬಾಯ್ ಮುಚ್ಕೊಂಡಿದ್ರೆ ಸರಿ. ಅವನು ಉರ್ಸೋದಲ್ಲ ಇವಳು ಬೇರೆ. ಅಲ್ಲ ಮ್ಯಾಮ್, ಫಿಯಾನ್ಸನ್ ಬಿಟ್ಟು ಆ ದರಿದ್ರದೊಳೆ ಹೆಚ್ಚಾಗೋ. ನಿಮ್ ತಾತ. ಹಲೋ, ಹೇಳಿ ಅತ್ತೆ. ಮಾತಾಡ್ಬೋದಾ? ಬ್ಯುಸಿನಾ ಶ್ವೇತಾ? ನೋನು ನಿಮ್ಮ ಜೊತೆ ಮಾತಾಡೋದಕ್ಕೆ ಎಂತ ಬ್ಯುಸಿ? ಅಕಸ್ಮಾತ್ ಬ್ಯುಸಿ ಇದ್ರು ನಾನು ಫ್ರೀ ಮಾಡ್ಕೊಳ್ತೀನಿ. ಹೇಳಿ ಅತ್ತೆ. ಭೂಪತಿ ನಿನ್ನ ಜೊತೆ ಇದ್ದಾನಾ? ನಿಮ್ಮನೆಗೆ ಬರ್ತೀನಿ ಅಂತ ಹೊರಟಿದ್ದ. ಕಾಲ್ ಮಾಡಿದ್ರೆ ಬ್ಯುಸಿ ಬರ್ತಿದೆ. ಅದು ಅತ್ತೆ, ಭೂಪತಿ ಆ್ಯಕ್ಚುಲಿ ಮನೆಗೆ ಬಂದಿದ್ರು. ಜೊತೆನಲ್ಲೇ ಹೊರಗಡೆನೂ ಹೊರಟಿದ್ವಿ. ಬಟ್ ವಿಷಯ ಏನಂದರೆ, ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು. ಇವಾಗ ನಾವು ಹಾಸ್ಪಿಟ್ಲಲ್ಲಿದ್ದೀವಿ. ಆಕ್ಸಿಡೆಂಟಾ? ಓ ಮೈ ಗಾಡ್, ಆರ್ ಯು ಆಲ್ ರೈಟ್? ಭೂಪತಿಗೇನು ಆಗಿಲ್ಲ ತಾನೆ? ಅತ್ತೆ, ಕಾಮ್ ಡೌನ್. ನಮಗೇನೂ ಆಗಿಲ್ಲ, ನಾವು ಆರಾಮಾಗೇ ಇದ್ದೀವಿ. ಆ್ಯಕ್ಚುಲಿ ಆಕ್ಸಿಡೆಂಟ್ ಆಗಿರೋದು ನಮಗಲ್ಲ, ನಕ್ಷತ್ರಂಗೆ. ಅದಕ್ಕೆ ನಾವು ನಮ್ಮ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಹಾಸ್ಪಿಟಲ್ ಬಂದಿದ್ದೀವಿ. ಇವಾಗ ಭೂಪತಿ ಅವಳ ಜೊತೆನೆ ವಾರ್ಡಲ್ಲಿದ್ದಾರೆ. ನಾನಿಲ್ಲಿ ಹೊರಗಡೆ ಒಬ್ಳೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಮೋಸ್ಟ್ಲಿ ಇವಾಗ ಬರ್ಬೋದು. ವಾಟ್? ನಿನ್ನೊಬ್ಬಳನ್ನೇ ಬಿಟ್ಟು ಅವನು ಅವಳ ಜೊತೆ ಇದ್ದಾನಾ? ಭೂಪತಿಗೆ ಫೋನ್ ಕೊಡು, ನಾನು ಮಾತಾಡಬೇಕು. ಅಮ್ಮ, ತುಂಬ ಟೆನ್ಷನ್ ತಗೋಬೇಡಿ. ನಾನು ಇಲ್ಲೇ ಇರ್ತೀನಿ. ಹಾಗೇನಾದರೂ ಇದ್ದರೆ ನಾನೇ ನಿಮಗೆ ಫೋನ್ ಮಾಡ್ತೀನಿ, ಆಯಿತಾ? ಭೂಪತಿ, ಅತ್ತೆ ಕಾಲ್ ಮಾಡಿದ್ದಾರೆ. ಹೇಳಮ್ಮ. ಇಸ್ ಶಿ ಓಕೆ? ಏನು ತೊಂದರೆ ಇಲ್ಲ ಅಲ್ವಾ? ನೋ, ಶಿ ಈಸ್ ಔಟ್ ಆಫ್ ಡೇಂಜರ್ ಅಮ್ಮ. ಗಾಡಿ ಗುದ್ದಿರೋ ಫೋರ್ಸಿಗೆ ಕಾಲಿಗೆ ಒಂಚೂರು ಲಿಗಮೆಂಟ್ ಟೇರ್ ಆಗಿದೆ ಅಂತ ಡಾಕ್ಟರ್ ಹೇಳ್ತಿದ್ರು. ಸ್ವಲ್ಪ ದಿನ ನಡೆಯೋದು ಕಷ್ಟ ಅಂತಲೂ ಹೇಳ್ತಿದ್ರು. ಅದು ಬಿಟ್ಟರೆ ಆರಾಮಾಗಿದ್ದಾಳೆ. ಆರಾಮಾಗಿದ್ದಾಳಲ್ವಾ? ಹಾಗಾದರೆ ನೀನು ಅಲ್ಲಿದ್ದು ಏನು ಮಾಡ್ತೀಯಾ? ಹೊರಡ್ತಾ ಇರೋ. ಅಮ್ಮ, ಹೊರಡದ? ನಾನು ಹೊರಟ್ರೆ ನಕ್ಷತ್ರನ ಯಾರಮ್ಮ ನೋಡ್ಕೋತಾರೆ? ಯಾಕೆ? ಸಿಸ್ಟರ್ಸ್ ಇಲ್ವಾ? ಬೇಕಿದ್ರೆ ಇನ್ನಿಬ್ರನ್ನ ಅಪಾಯಿಂಟ್ ಮಾಡು, ನಾನೇ ಪೇ ಮಾಡ್ತೀನಿ. ಬಟ್ ನೀನು ಅಲ್ಲಿ ಇರೋ ಅಗತ್ಯ ಇಲ್ಲ. ಇಮಿಡಿಯೇಟಾಗಿ ಹೊರಡು ಭೂಪತಿ. ಅಮ್ಮ, ನಾನು ನೋಡ್ಕೊಳ್ಳೋದಕ್ಕೂ ಸಿಸ್ಟರ್ ನೋಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆಯಮ್ಮ. ವಾಟ್ ಆರ್ ಯು ಸೇಯಿಂಗ್? ಸಿಸ್ಟರ್ಗೆ ಎಷ್ಟೇ ದುಡ್ಡು ಕೊಟ್ಟು ನೋಡ್ಕೊಳ್ಳಿ ಅಂತ ಹೇಳಿದ್ರು ಅವ್ರು ಎಷ್ಟು ಮಾಡಬೇಕೋ ಕೆಲಸ ಅಷ್ಟೇ ಮಾಡ್ತಾರೆ. ನಕ್ಷತ್ರಂಗೆ ಇವಾಗ ನನ್ನ ಅಗತ್ಯ ಇದೆಯಮ್ಮ. ಶಿ ನೀಡ್ಸ್ ಲವ್ ಅಂಡ್ ಕೇರ್. ತನ್ನೋರು ಅಂತ ಪಕ್ಕದಲ್ಲಿರಬೇಕು. ನಕ್ಷತ್ರಂಗೆ ಇವಾಗ ನನ್ನ ಬಿಟ್ಟು ಇನ್ಯಾರೂ ಇಲ್ಲಮ್ಮ. ನಾನು ಅವಳ ಜೊತೆ ಇರ್ಬೇಕಿವಾಗ. ಓವರ್ ರಿಯಾಕ್ಟ್ ಮಾಡ್ತಿದ್ಯಾ ಭೂಪತಿ? ಬೇಕಿದ್ರೆ ಬೆಳಗ್ಗೆ ಹೋಗಿ ಮತ್ತೆ ಇನ್ನೊಂದ್ಸತಿ ನೋಡ್ಕೊಂಡು ಬಾ. ಅಮ್ಮ, ಐ ಆಮ್ ರಿಯಲಿ ಸಾರಿ ಅಮ್ಮ. ನಾನು ಬೆಳಗ್ಗೆ ತನಕ ಇಲ್ಲೇ ಇರ್ತೀನಿ. ನಕ್ಷತ್ರಂಗೆ ಪ್ರಜ್ಞೆ ಬರೋವರೆಗೂ ನಾನು ಇಲ್ಲಿ ಇರಲೇಬೇಕು. ನಾನು ಇಲ್ಲೇ ಕೂತಿರ್ತೀನಿ, ನೀನು ಮಲ್ಕೋ. ಬೆಳಗ್ಗೆ ಬಂದು ಮಾತಾಡೋಣ. ಗುಡ್ ನೈಟ್.
ಶ್ವೇತಾ, ನೀವು ಹೊರಡಿ, ನಾನು ನೋಡ್ಕೋತೀನಿ. ಅಲ್ಲ ಭೂಪತಿ, ನೀವು ಒಬ್ಬರೇ ಹೇಗೆ ಮ್ಯಾನೇಜ್ ಮಾಡ್ತೀರಾ? ನೋ ಐ ಕ್ಯಾನ್ ಮ್ಯಾನೇಜ್. ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ? ಹೊರಡಿ. ಸರಿ, ಪ್ಲೀಸ್ ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡಿ, ಓಕೆನಾ? ಬಾಯ್. ಹುಷಾರು. ಶ್ವೇತಾ, ಐಮ್ ರಿಯಲಿ ಸಾರಿ. ಆಗಲೇ ತುಂಬ ರೂಢಾಗಿ ಮಾತಾಡ್ಬಿಟ್ಟೆ. ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಬೇಜಾರು ಮಾಡ್ಕೊಂಬೇಡಿ. ಇಟ್ಸ್ ಓಕೆ ಭೂಪತಿ, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ನೀವಿಬ್ರು ಹುಷಾರು. ನೀವು ಹುಷಾರು, ಹೋಗಿ ಬನ್ನಿ. ಟೇಕ್ ಕೇರ್. ಯು ಟು. ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ ಸರಿ. ಇನ್ನೊಂದು ಮಾತು ಬಂದ್ರು ನಾನು ಸುಮ್ಮನೆ ಇರಲ್ಲ. ಅವಳ ಅವಶ್ಯಕತೆ ನಿಮಗಿಲ್ಲ ಅಂದ್ರೆ ಬಿಟ್ಟಾಕಿ ನಮಗಿದೆ. ಅವಳು ಪ್ರೀತಿ ತೋರ್ಸಕ್ ನಾವಿದೀವಿ. ಇನ್ನೊಂದು ಮಾತು ಅವಳ ಸಾವು ಬಗ್ಗೆ ಬಂತು ಅಂದ್ರೆ ನೀನ್ ಸಾವು ಬಗ್ಗೆ ಮಾತಾಡ್ತಾ ಇದ್ರೆ ಹೇಗೆ ಸುಮ್ಮನೆ ಇರಕ್ಕಾಗುತ್ತೆ? ಅನ್ಲಿ ಬಿಡೋ, ಇಷ್ಟು ವರ್ಷ ಸಾಕಿದಾರಲ್ಲ ಅನ್ಸ್ಕೊಳ್ತೀನಿ, ಏನು ತಪ್ಪಿಲ್ಲ. ಇದನ್ನ ಯಾವುದು ಮನ್ಸಲ್ಲಿ ಇಟ್ಕೋಬೇಡಿ, ಇದನ್ನ ಇಲ್ಲಿಗೆ ಮರ್ತ್ಬಿಡಿಪ್ಪ. ಇದನ್ನ ಮನ್ಸಲ್ಲಿ ಇಟ್ಕೊಂಡು ಅಮ್ಮನ್ಗೇನು ಮಾಡಬೇಡಿ. ಇದ್ರಲ್ಲಿ ಅವಳದೇನು ತಪ್ಪಿಲ್ಲ. ಎಲ್ಲ ಆಗ್ತಿರೋದು ನನ್ನಿಂದ ಅಪ್ಪ, ನನ್ನಿಂದ. ಗಂಡ ಹೆಂಡತಿ ಜಗಳ ಆಡ್ಬೇಡಿ ಅಪ್ಪ, ನೀವು ಚೆನ್ನಾಗಿರ್ಬೇಕು. ಅಮ್ಮ, ನೀನ್ ಇನ್ಮೇಲೆ ಈ ಕಡೆ ಬರ್ಬಾರ್ದು. ನಕ್ಷತ್ರ, ಇಲ್ಲಮ್ಮ, ಇಲ್ಲ. ನನ್ನಿಂದ ನೀನ್ ಅನ್ಭವಿಸಿರೋದು ಸಾಕು. ಇನ್ನ ನಿನ್ಗೆ ಕಷ್ಟ ಕೊಡಲ್ಲ ಅಮ್ಮ.
ನೋಡು, ನೀನ್ ಇನ್ಮೇಲೆ ನನ್ನ ನೋಡಕ್ ಬರ್ಬಾರ್ದು, ನನ್ನ ಮಾತಾಡಿಸ್ಬಾರ್ದು. ದಯವಿಟ್ಟು ನೀನ್ ಅವ್ರ ಜೊತೆ ಹೊರಟೋಗಮ್ಮ. ಹಾಗೆ ಹೇಳ್ಬೇಡ ಪುಟ್ಟ, ನಿನ್ನ ನೋಡ್ದೆ ನನಗೆ ಬದುಕೋಕ್ಕಾಗಲ್ಲ ಕಣೆ. ಅವಳೇ ಬೇಡ ಅಂದ್ಮೇಲೆ ನಿಂದೇನೆ. ಬಾರೆ ಮನೆಗೆ, ಬಿಡ್ರಿ. ಸುಮ್ನೆ ಬಾರೆ. ನೀನೇನ ಮಕ ನೋಡ್ಕೊಂಡು ನಿಂತಿದ್ಯಾ? ನಿಂಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ಬಾರೆ ಮನೆಗೆ, ಇಬ್ಬರಿಗೂ ಸೊಂಟ ಮುರ್ದು ಕೂಡ್ತೀನಿ.